ಅರ್ಜಿ ವಿಚಾರಣೆ ಆರಂಭಗೊಂಡಿದೆ. ನ್ಯಾಯಮೂರ್ತಿ ಮೋಹನ್ ಶಾಂತಗೌಡರ ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ. ನಾಟ್ ಬಿಫೋರ್ ಮೀ ಅಂದಿದ್ದಾರೆ ಮೋಹನ್ ಶಾಂತಗೌಡರು. ದಿಸ್ ಇಸ್ ಅನ್ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಅನಿರೀಕ್ಷಿತವಾದಂತಹ ಬೆಳವಣಿಗೆ ನಡೆದಿದೆ ಈ ಅರ್ಜಿಯ ವಿಚಾರಣೆ. ಶುಕ್ರವಾರ ವಿಚಾರಣೆ ನಡೆಸಿ ಅಂತ ಅನರ್ಹರ ಪರ ಮುಕುಲ್ ರೋಹಟಗಿ ಮನವಿ ಮಾಡಿದ್ದಾರೆ. ಅರ್ಜಿ ವಿಚಾರಣೆ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಸೋಮವಾರಕ್ಕೆ ಅರ್ಜಿ ವಿಚಾರಣೆ ಮುಂದೂಡಲ್ಪಟ್ಟಿದೆ. ಅರ್ಜಿ ವಿಚಾರಣೆ ಸೋಮವಾರ ಮುಂದೂಡಲ್ಪಟ್ಟಿದೆ. ಅನರ್ಹ ಶಾಸಕರು ನಿರೀಕ್ಷೆ ಮಾಡ್ತಾ ಇದ್ರು ಇವತ್ತು ಆರಂಭ ಆಗುತ್ತೆ ಅಂತ. ಆದರೆ ತ್ರಿಸದಸ್ಯ ಪೀಠದಲ್ಲಿದ್ದಂಥ ಒಬ್ಬ ನ್ಯಾಯಮೂರ್ತಿ ನಾಟ್ ಬಿಫೋರ್ ಮೀ ಅಂತ ಹೇಳಿದ್ದಾರೆ ಮೋಹನ್ ಶಾಂತಗೌಡ. ಪ್ರಕರಣದ ವಿಚಾರಣೆಯಿಂದ ಹಿಂದೆ ಸರಿದಿರೋದ್ರಿಂದ ಅವರ ಜಾಗಕ್ಕೆ ಇನ್ನೊಬ್ಬ ನ್ಯಾಯಮೂರ್ತಿಗಳನ್ನು ತರಬೇಕಾಗುತ್ತೆ. ಅಲ್ಲಿವರೆಗೂ ಅಂದ್ರೆ ಶುಕ್ರವಾರದ ತನಕ ಅರ್ಜಿ ವಿಚಾರಣೆಯನ್ನ ಮುಂದೂಡಿ ಅಂತ ಮುಕುಲ್ ರೋಹಟಗಿ ಮನವಿ ಮಾಡ್ತಾರೆ. ಆದ್ರೆ ನ್ಯಾಯಪೀಠ ಸೋಮವಾರ ಅರ್ಜಿಯ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುವ ನಿರ್ಧಾರಕ್ಕೆ ಬರುತ್ತೆ. ಅನರ್ಹ ಶಾಸಕರ ಟೆನ್ಷನ್ ಎಕ್ಸ್ಟೆಂಡ್ ಆಗಿದೆ ಸೋಮವಾರದ ತನಕ. ಈಗ ಕುತೂಹಲಕಾರಿಯಾದಂತಹ ವಿಷಯ ಅಂದ್ರೆ ನಾಟ್ ಬಿಫೋರ್ ಮೀ ಅನ್ನೋದಕ್ಕೆ ನ್ಯಾಯಮೂರ್ತಿ ಮೋಹನ್ ಶಾಂತಗೌಡರ್ ಕೊಟ್ಟಂತಹ ಕಾರಣ ಏನು? ಸಾಮಾನ್ಯವಾಗಿ ಈ ಪ್ರಕರಣದಲ್ಲಿ, ಒಂದು ನಿರ್ದಿಷ್ಟ ಪ್ರಕರಣದಲ್ಲಿ, ಅರ್ಜಿದಾರರು ಯಾವುದೋ ರೀತಿಯಲ್ಲಿ ಈ ಹಿಂದೆ ಸಂಪರ್ಕಕ್ಕೆ ಸಂಬಂಧಕ್ಕೆ ಬಂದಂತಹ ಸನ್ನಿವೇಶದಲ್ಲಿ ನ್ಯಾಯಮೂರ್ತಿಗಳು ನನ್ನ ಎದುರಿಗೆ ಇದು ಬೇಡ ಅಂತ ಹೇಳ್ತಾರೆ. ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗಬಾರದು ನ್ಯಾಯಾಲಯದ ದೃಷ್ಟಿಯಿಂದ. ಆ ಕಾರಣಕ್ಕಾಗಿ ನನ್ನ ಎದುರಿಗೆ ಬೇಡ ಈ ಅರ್ಜಿ ಅಂತ ಹೇಳಿರ್ತಾರೆ. ನ್ಯಾಯಮೂರ್ತಿ ಮೋಹನ್ ಶಾಂತಗೌಡರ್ ಕೊಟ್ಟಿರುವಂತಹ ಕಾರಣ ಏನು? ಕುತೂಹಲಕಾರಿಯಾದಂತಹ ವಿಷಯ. ಯಾವ ಕಾರಣ ಕೊಟ್ಟು ಈ ಅರ್ಜಿ ವಿಚಾರಣೆಯಿಂದ ನ್ಯಾಯಮೂರ್ತಿ ಮೋಹನ್ ಶಾಂತಗೌಡರ್ ಹಿಂದೆ ಸರಿದಿದ್ದಾರೆ? ನಾಟ್ ಬಿಫೋರ್ ಮೀ ಅಂತ ಹೇಳ್ತಾರೆ ಸಾಮಾನ್ಯವಾಗಿ ನ್ಯಾಯಮೂರ್ತಿಗಳು. ಒಂದು ವೇಳೆ ಆ ಅರ್ಜಿಯಲ್ಲಿರುವಂತಹ ಯಾವುದಾದರೂ ವ್ಯಕ್ತಿ ಯಾವುದೋ ರೀತಿಯಲ್ಲಿ ಆ ನ್ಯಾಯಮೂರ್ತಿಗಳಿಗೆ ಈ ಹಿಂದೆ ಸಂಪರ್ಕದಲ್ಲಿ ಇದ್ರೆ, ಪರಿಚಯಕ್ಕೆ ಬಂದಿದೆ, ನ್ಯಾಯದಾನದ ಪ್ರಕ್ರಿಯೆಯ ಮೇಲೆ ಪ್ರಶ್ನೆಗಳು ಏಳಬಾರದು ಅನ್ನುವ ಉದ್ದೇಶಕ್ಕಾಗಿ, ಹೈ ಮಾರಲ್ ವ್ಯಾಲ್ಯೂ ಅನ್ನ, ಹೈ ಮಾರಲ್ ಗ್ರೌಂಡ್ಸ್ ಅನ್ನು ತೋರಿಸೋದಕ್ಕಾಗಿ ನ್ಯಾಯಮೂರ್ತಿಗಳು ಈ ರೀತಿ ಹೇಳ್ತಾರೆ, ನಾನು ಈ ಅರ್ಜಿಯ ವಿಚಾರಣೆ ಮಾಡೋದಿಲ್ಲ. ಈಗ ನ್ಯಾಯಮೂರ್ತಿ ಮೋಹನ್ ಶಾಂತಗೌಡರ್ ಅಂಥದ್ದೊಂದು ಹೈ ಮಾರಲ್ ಗ್ರೌಂಡ್ ತೆಗೆದುಕೊಂಡಿರುವಂಥದ್ದು, ಯಾವ ಕಾರಣಕ್ಕಾಗಿ ಹಾಗೆ ಹೇಳಿದ್ದಾರೆ ಅದನ್ನು ತಿಳಿದುಕೊಳ್ಳೋ ಕುತೂಹಲ ನಿಮ್ಮಷ್ಟೇ ನಮಗೂ ಇದೆ. ಈ ಅರ್ಜಿಯ ವಿಚಾರಣೆಯಿಂದ ತ್ರಿಸದಸ್ಯ ಪೀಠದಲ್ಲಿನ ಒಬ್ಬ ನ್ಯಾಯಮೂರ್ತಿಗಳ ಹಿಂದೆ ಸರಿದಿರುವ ಕಾರಣಕ್ಕಾಗಿ ಇವತ್ತು ಅರ್ಜಿ ವಿಚಾರಣೆ ನಡೀತಾ ಇಲ್ಲ, ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಅನರ್ಹ ಶಾಸಕರ ಪರ ವಕೀಲ ಮುಕುಲ್ ರೋಹಟಗಿ ಮನವಿ ಮಾಡಿಕೊಳ್ತಾರೆ ನ್ಯಾಯಪೀಠಕ್ಕೆ, ಶುಕ್ರವಾರ ವಿಚಾರಣೆಗೆ ಕೈಗೆತ್ತಿಕೊಳ್ಳಬೇಕು ಅರ್ಜಿಯನ್ನು. We'll be right back.
ಇವತ್ತು ಅರ್ಜಿಯ ವಿಚಾರಣೆ ಆರಂಭವಾಗಿ ಬಿಡುತ್ತೆ. ಅಂತಿಮ ನಿರ್ಣಯ ಹೊರಗೆ ಬರೋ ತನಕ ಸ್ಪೀಕರ್ ಅವರು ಕೊಟ್ಟಿರುವ ರೂಲಿಂಗ್ಗೆ ತಡೆಯಾಜ್ಞೆ ಕೊಡಬೇಕು ಅನ್ನುವ ಮನವಿಯನ್ನ ಮಾಡಿಕೊಳ್ಳಬೇಕು ಅಂತ ತಯಾರಾಗಿದ್ರು ಅನರ್ಹ ಶಾಸಕರು. ಶಾಸಕರಿಗೆ ಡವಡವ ಅನರ್ಹರ ವಿಚಾರಣೆ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಎಸ್ ವೀಕ್ಷಕರೇ, ಅನರ್ಹರಾಗಿ ಈಗಾಗಲೇ 2 ತಿಂಗಳಾಗ್ತಾ ಬರ್ತಾ ಇದೆ. ಸದ್ಯಕ್ಕೆ ಅನರ್ಹ ಶಾಸಕರಿಗೆ ಇಲ್ಲ ರಿಲೀಫ್, ಹಾಗಿದ್ದರೆ 6 ತಿಂಗಳೊಳಗಾಗಿ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಏನಾಗಬಹುದು ಅನ್ನುವಂತ ಟೆನ್ಷನ್ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಅದು ಕೂಡ ಸೋಮವಾರಕ್ಕೆ, ಇವತ್ತು ಮಂಗಳವಾರ, ತುಂಬ ದಿನಗಳಿದೆ. ಸೊ ಅಲ್ಲಿ ತನಕ ಟೆನ್ಷನ್ ಅಲ್ಲೇ ದಿನ ಕಳೆಯಬೇಕಾಗಿದೆ. ಶುಕ್ರವಾರ ವಿಚಾರಣೆ ನಡೆಸಿ ಎಂದ ಅನರ್ಹರ ಪರ ವಕೀಲ ಮುಕುಲ್ ರೋಹಟಗಿ, ಸೋಮವಾರ ವಿಚಾರಣೆ ನಡೆಸ್ತೇವೆ ಎಂದ ನ್ಯಾಯಪೀಠ. ಮೋಹನ್ ಶಾಂತನಗೌಡರ್ ಇದರಿಂದ ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ, ನ್ಯಾಯಮೂರ್ತಿ ಶಾಂತನಗೌಡರ್. ಸೊ ಹಾಗಾಗಿ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಶುಕ್ರವಾರ ವಿಚಾರಣೆ ನಡೆಸಿ ಅಂತ ಅನರ್ಹರ ಪರ ವಕೀಲ ಮುಕುಲ್ ರೋಹಟಗಿ ಭಿನ್ನವಿಸಿಕೊಂಡ್ರು, ಆದರೆ ಸೋಮವಾರ ವಿಚಾರಣೆ ನಡೆಸ್ತೇವೆ ಅಂತ 3 ನ್ಯಾಯಾಧೀಶರ ನ್ಯಾಯಪೀಠ ಈ ಹೇಳಿಕೆಯನ್ನು ಕೊಟ್ಟಿದೆ. ಈ ನಡುವೆ ವಿಚಾರಣೆಯಿಂದ ಮೋಹನ್ ಶಾಂತನಗೌಡರ್ ಹಿಂದೆ ಸರಿದಿರುವಂಥದ್ದು, ವಿಚಾರಣೆ ಆರಂಭವಾಗ್ತಾ ಇದ್ದ ಹಾಗೆ ಹಿಂದೆ ಸರಿಯುವುದಾಗಿ ಪ್ರಕಟಿಸಿದಂತಹ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್. ಮೋಹನ್ ಶಾಂತನಗೌಡರ್ ಕನ್ನಡಿಗರು ಕೂಡ. ಅನರ್ಹ ಶಾಸಕ ಬಿ ಸಿ ಪಾಟೀಲ್ ಮತ್ತು ನ್ಯಾಯಮೂರ್ತಿ ಶಾಂತನಗೌಡರ್ ಒಂದೇ ಜಿಲ್ಲೆಯವರು. ಅನರ್ಹರ ವಿಚಾರಣೆಯಿಂದ ಹಿಂದೆ ಸರಿಯುವುದಕ್ಕೆ ಇದು ಒಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ಹಿಂದೆ ವಿಚಾರಣೆ ಆರಂಭವಾಗ್ತಾ ಇದ್ದ ಹಾಗೆ ನಾನು ಈ ಪ್ರಕರಣದಿಂದ ಹಿಂದೆ ಸರಿಯುವುದಾಗಿ ಹೇಳಿದ್ರು. ಅನರ್ಹ ಶಾಸಕ ಬಿ ಸಿ ಪಾಟೀಲ್ ಮತ್ತು ನ್ಯಾಯಮೂರ್ತಿ ಶಾಂತನಗೌಡರ್ ಒಂದೇ ಜಿಲ್ಲೆಯವರು. ಅನರ್ಹ ವಿಚಾರಣೆಯಿಂದ ಹಿಂದೆ ಸರಿದಂತಹ ನ್ಯಾಯಮೂರ್ತಿ ಶಾಂತನಗೌಡರ್ ವಿಚಾರಣೆ ಆರಂಭವಾಗ್ತಾ ಇದ್ದ ಹಾಗೆ ಹಿಂದೆ ಸರಿಯುವುದಾಗಿ ಪ್ರಕಟಿಸಿದ್ರು. ನೀವು ಅವರ ಒಂದು ಭಾವಚಿತ್ರವನ್ನು ಕೂಡ ನೋಡ್ತಾ ಇದ್ದೀರಿ. ಇವರೇ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್, ಇವರು ಮತ್ತು ಬಿ ಸಿ ಪಾಟೀಲ್ ಒಂದೇ ಜಿಲ್ಲೆಯವರು ಅಂತಂದ್ರೆ ಹಾವೇರಿ ಜಿಲ್ಲೆಯವರು ಇಬ್ರು ಕೂಡ ಹಿರೇಕೆರೂರಿನಿಂದ ಬಿ ಸಿ ಪಾಟೀಲ್ ಅವರು ಸತತವಾಗಿ ಗೆದ್ದು ಬರ್ತಾ ಇರುವಂಥದ್ದು. ಈ ಹಿಂದೆ ಜೆ ಡಿ ಎಸ್ ಅಲ್ಲೂ ಕೂಡ ಇದ್ರು ಅವರು. ಹಾವೇರಿ ಜಿಲ್ಲೆಗೆ ಸೇರಿದ ಬಿ ಸಿ ಪಾಟೀಲ್, ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ಸ್ವಹಿತಾಸಕ್ತಿ ಆರೋಪ ಸಾಧ್ಯತೆ ಹಿನ್ನೆಲೆಯಲ್ಲಿ ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ. ಒಂದು ರೀತಿಯಲ್ಲಿ ಒಂದು ಒಳ್ಳೆ ಮೂ ಅಂತ ಕೂಡ ಹೇಳಬಹುದು. ಯಾಕೆಂತಂದ್ರೆ ಯಾವುದೇ ರೀತಿಯ ಆದೇಶ ಬಂದರೂ ಕೂಡ ಅದಕ್ಕೆ ಬೇರೆ ಬೇರೆ ರೀತಿಯ ರೆಕ್ಕೆ ಪುಕ್ಕಗಳು ಹುಟ್ಕೊಳ್ಳುತ್ತೆ. ಸೊ ಅದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ನಿಜವಾಗ್ಲೂ ಒಂದು ರೀತಿಯಲ್ಲಿ ಶಾಂತನಗೌಡರ ನ್ಯಾಯಾಂಗ ವ್ಯವಸ್ಥೆಯನ್ನು ಎತ್ತಿ ಹಿಡಿದ್ರು ಅಂತ ಹೇಳಬಹುದೇನೋ. ಯಾಕಂದ್ರೆ ಸ್ವಹಿತಾಸಕ್ತಿ ಆರೋಪ ಸಾಧ್ಯತೆ ಹಿನ್ನೆಲೆಯಲ್ಲಿ ವಿಚಾರಣೆಯಿಂದ ಹಿಂದೆ ಸರಿದಿದ್ದಂತೆ ನ್ಯಾಯಮೂರ್ತಿ ಶಾಂತನಗೌಡರ್. ನ್ಯಾಯಮೂರ್ತಿ ಶಾಂತನಗೌಡರ ಬಗ್ಗೆ ಯಾವುದೇ ಆಕ್ಷೇಪವಿಲ್ಲ ಅಂತ ಕಾಂಗ್ರೆಸ್ ಪರ ವಕೀಲ ಕಪಿಲ್ ಸಿಬಲ್ ಕೂಡ ಹೇಳಿದರು. ಆದರೂ ವಿಚಾರಣೆಯಿಂದ ಹಿಂದೆ ಸರಿದ ನ್ಯಾಯಮೂರ್ತಿ ಶಾಂತನಗೌಡರ್. ಒಂದು ಕಡೆ ಕಾಂಗ್ರೆಸ್ ಪರ ವಕೀಲ ಕಪಿಲ್ ಸಿಬಲ್ ಅವರು ಹೇಳ್ತಾರೆ, ನಮಗೆ ಯಾವುದೇ ಆಕ್ಷೇಪಣೆ ಇಲ್ಲ ಅಂತಂದರೆ ನಿಜವಾಗಲೂ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ಅವರ ವ್ಯಕ್ತಿತ್ವಕ್ಕೆ ಹಿಡಿದಂತಹ ಒಂದು ಕನ್ನಡಿಯದು. ನಮ್ಮ ಕನ್ನಡಪ್ರಭ ರಿಪೋರ್ಟರ್, ದೆಹಲಿಯಲ್ಲಿರುವಂತಹ ನಮ್ಮ ಕನ್ನಡಪ್ರಭ ರಿಪೋರ್ಟರ್ ರಾಕೇಶ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಫೋನ್ ಮುಖಾಂತರ ಕೊಡ್ತಾರೆ. ಎಸ್ ರಾಕೇಶ್, ಓವರ್ ಟು ಯು. ಕಳೆದ 1.5 ತಿಂಗಳಿನಿಂದ ಅನರ್ಹ ಶಾಸಕರು ಸುಪ್ರೀಂ ಕೋರ್ಟ್ನಲ್ಲಿ ತಮ್ಮ ಅರ್ಜಿ ವಿಚಾರಣೆಗೆ ಬರ್ತದೆ, ತಮ್ಮ ಅನರ್ಹತೆಯಿಂದ ನಾವು ಪಾರಾಗ್ತೀವಿ, ಮುಂದಿನ ವಿಧಾನಸಭಾ ಚುನಾವಣೆಗೆ ತಯಾರಿಯನ್ನ ಪ್ರಾರಂಭಿಸಲಿಕ್ಕೆ ಇಲ್ಲಿನ ಸುಪ್ರೀಂ ಕೋರ್ಟ್ ನ ತೀರ್ಪು ಅತ್ಯಂತ ಪ್ರಮುಖವಾಗಿದೆ ಅಂತ ಭಾವಿಸಿಕೊಂಡು ಸುಮಾರು 1.5 ತಿಂಗಳಿನಿಂದ ನಿರಂತರವಾಗಿ 4 ಬಾರಿ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ನ ಮುಂದೆ ಉಲ್ಲೇಖಿಸಿದ್ರು, ನಮ್ಮ ಅರ್ಜಿಯನ್ನು ತುರ್ತು ವಿಚಾರಣೆ ಮಾಡಿ ಅಂತ ನಿವೇದಿಸಿಕೊಂಡಿದ್ರು. ಆದ್ರೆ 4 ಸಂದರ್ಭದಲ್ಲೂ ಕೂಡ ಅವರಿಗೆ ನಿರಾಶೆ ಕಾದಿತ್ತು. ಅಂತಿಮವಾಗಿ ಇವತ್ತು ಸೆಪ್ಟೆಂಬರ್ 17ಕ್ಕೆ ನ್ಯಾಯಮೂರ್ತಿ ಎನ್ ವಿ ರಮಣ, ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ಮತ್ತು ನ್ಯಾಯಮೂರ್ತಿ ಅಜಯ್ ರಸ್ತೋಗಿ ಅವರ ಪೀಠದ ಮುಂದೆ ಬಂದ ಸಂದರ್ಭದಲ್ಲಿ ಅರ್ಜಿ ವಿಚಾರಣೆಗೆ ನಮೂದಾದ ಸಂದರ್ಭದಲ್ಲಿ ಅವರು ಬಹಳ ಖುಷಿ ಪಟ್ಟಿದ್ರು. ಆದ್ರೆ ಅವರಿಗೆ ಮತ್ತೆ ಸ್ವಲ್ಪ ತುಸು ಹಿನ್ನಡೆಯಾಗಿದೆ, ಯಾಕಂದ್ರೆ ಇವತ್ತು ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರು ಅವರು ಪ್ರಕರಣದ ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ. ಅವರು ತಾನು ಯಾಕೆ ಹಿಂದೆ ಸರ್ತಾ ಇದ್ದೇನೆ ಅನ್ನೋದಕ್ಕೆ ಕಾರಣ ಹೇಳದಿದ್ರು ಕೂಡ ಕರ್ನಾಟಕದ ಮೂಲದವರಾಗಿದ್ದ ಕಾರಣ ಪ್ರಕರಣದ ವಿಚಾರಣೆಯಿಂದ ಸರಿದಿರಬಹುದು ಅಂತ ನಾವು ಊಹಿಸಿಕೊಳ್ಬಹುದು. ಇದು ಸಾಮಾನ್ಯವಾಗಿ ರಾಜಕೀಯ ಪ್ರಕರಣಗಳಲ್ಲಿ ನ್ಯಾಯಮೂರ್ತಿಗಳು ತಮ್ಮ ರಾಜ್ಯದ ಪ್ರಕರಣವನ್ನ ಹಿಂದೆ ಸರಿಯುವ ವಿಚಾರಣೆ ಮಾಡುವುದರಿಂದ ಹಿಂದೆ ಸರಿಯುವಂತಹ ಒಂದು ಸಂಪ್ರದಾಯ ಇದೆ. ಹಾಗಂತೇಳಿ ಹಿಂದೆ ಎಸ್ ಎಂ ಕೃಷ್ಣ ಅವರ ಮೇಲಿನ ಒಂದು ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಮೂರ್ತಿ ಗೋಪಾಲಗೌಡರು ಕೂಡ ಪ್ರಕರಣದ ವಿಚಾರಣೆ ಹಿಂದೆ ಸರಿದಿದ್ರು. ಆದ್ರೆ ಅದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದಂತಹ ದತ್ತು ಅವರು ಆ ಪ್ರಕರಣದ ವಿಚಾರಣೆ ನಡೆಸಿದ್ರು. ಆದ ಕಾರಣ
ಇದೇ ಕಾರಣ ಅಂತ ಹೇಳಿಕ್ ಸಾಧ್ಯ ಇಲ್ಲ. ಆದ್ರೂ ಕೂಡ ಕರ್ನಾಟಕದವರು ಮತ್ತು ಬಿಸಿ ಪಾಟೀಲ್, ಇದೇ ಕೇಡರ್ನ ಶಾಸಕರಾಗಿರುವಂತಹ ಬಿಸಿ ಪಾಟೀಲ್ ಮತ್ತೆ ಮೋಹನ್ ಶಾಂತನಗೌಡರ್ ಅವರು ಒಂದೇ ಜಿಲ್ಲೆಯವರಾಗಿರುವ ಕಾರಣ ತಾವು ಇದನ್ನ ವಿಚಾರಣೆ ನಡೆಸಿದ್ರೆ ಸರಿ ಆಗೋದಿಲ್ಲ ಭಾವಿಸಿಕೊಂಡು ಅವರು ಹಿಂದೆ ಸರಿದಿರಬಹುದು ಅಂತ ಊಹಿಸಲಾಗ್ತಾ ಇದೆ. ಥ್ಯಾಂಕ್ ಯು ರಾಕೇಶ್, ಬಹಳ ಅದ್ಭುತವಾಗಿ ವಿವರಣೆಯನ್ನು ಕೊಟ್ರಿ. ಥ್ಯಾಂಕ್ ಯು ವೆರಿ ಮಚ್ ರಾಕೇಶ್. ರಾಕೇಶ್ ದೆಹಲಿಯಲ್ಲಿರುವಂತಹ ಕನ್ನಡಪ್ರಭಾ ರಿಪೋರ್ಟರ್, ಸವಿವರವಾಗಿ ಮಾಹಿತಿಯನ್ನು ಕೊಡ್ತಾ ಹೋದರು ನ್ಯಾಯಮೂರ್ತಿ ರಮಣ ಅವರು, ನ್ಯಾಯಮೂರ್ತಿ ಅಜಯ್ ರಸ್ತೋಗಿ ಹಾಗೂ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ಇದ್ದಂತಹ ತ್ರಿಸದಸ್ಯ ಪೀಠ. ಅದರಲ್ಲಿ ಈ ವಿಚಾರಣೆ ಬರ್ತಾ ಇದ್ದ ಹಾಗೇನೆ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ವಿಚಾರಣೆಯಿಂದ ಹಿಂದೆ ಸರಿದ್ರು. ಬಹಳ ಮುಖ್ಯವಾಗಿ ಸ್ವಹಿತಾಸಕ್ತಿ ಬರಬಹುದೇನೋ, ಯಾಕೆ ಇದಕ್ಕೆಲ್ಲ ಆಹಾರವಾಗಬಹುದು ಆಹಾರವಾಗಬೇಕಾಗಬಹುದು ಅನ್ನುವಂಥ ಒಂದು ಮೇಲ್ಪಂಕ್ತಿಯಿಂದ ಹಿಂದೆ ಸರಿದಿರಬಹುದೇನೋ. ಯಾಕೆ ಅಂತಂದರೆ ಇಲ್ಲಿ ಕಪಿಲ್ ಸಿಬಲ್, ಕಾಂಗ್ರೆಸ್ ಪರ ವಾದಿಸ್ತಾ ಇದ್ದಂಥ ಕಪಿಲ್ ಸಿಬಲ್, ಯಾವುದೇ ಆಕ್ಷೇಪಣೆ ಇಲ್ಲ ನಮಗೆ ಶಾಂತನಗೌಡರ ಬಗ್ಗೆ. ಅಂದರೆ ಅದು ನಿಜವಾಗಲೂ ನ್ಯಾಯಮೂರ್ತಿಗಳಾಗಿರುವಂಥ ಶಾಂತನಗೌಡರ ಅವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತೆ. ಯಾಕೆಂದರೆ ಸಾಧಾರಣವಾಗಿ ಯಾರು ಅಲ್ಲಿ ವಾದ ಮಂಡಿಸ್ತಾರೋ, ಯಾರಿಗೆ ಆಕ್ಷೇಪಣೆಗಳಿರುತ್ತೋ ಅವರು ನಿಜವಾಗಿ ಹೇಳಬೇಕಾಗತ್ತೆ ನಮಗೆ ಇದರಿಂದ ತೊಂದರೆಗಳು ಉಂಟಾಗುತ್ತೆ ಅಂತ. ಆದರೆ ಹೇಳಬೇಕಾದಂಥವರೇ ಇಲ್ಲ ನಮಗೆ, ಯಾವುದೇ ರೀತಿಯಲ್ಲೂ ಕೂಡ ಶಾಂತನಗೌಡರ ಬಗ್ಗೆ ಯಾವುದೇ ಆಕ್ಷೇಪವನ್ನು ಕೂಡ ಹೇಳಲಿಲ್ಲ. ಅಥವಾ ಕಾಂಗ್ರೆಸ್ ಪರ ವಕೀಲರಾಗಿದ್ದಂಥ ಕಪಿಲ್ ಸಿಬಲ್ ನಮಗೆ ಯಾವುದೇ ಆಕ್ಷೇಪವಿಲ್ಲ ಅಂತ ಹೇಳಿರೋದು ನಿಜವಾಗಲೂ ನಮ್ಮ ಕನ್ನಡಿಗರಾಗಿರುವಂಥ ನ್ಯಾಯಮೂರ್ತಿ ಶಾಂತನಗೌಡರ್ ಅವರ ವ್ಯಕ್ತಿತ್ವವನ್ನು ಎತ್ತಿ ಹಿಡಿದಂಗಾಗಿದೆ. ನ್ಯಾಯಮೂರ್ತಿ ರಮಣ, ನ್ಯಾಯಮೂರ್ತಿ ಅಜಯ್ ರಸ್ತೋಗಿ ಹಾಗೂ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್ ಇಬ್ಬರು ಕೂಡ ಹಾವೇರಿ ಜಿಲ್ಲೆಯವರು. ಹಾವೇರಿ ಜಿಲ್ಲೆಯವರು ಬಿ ಸಿ ಪಾಟೀಲ್. ಬಹಳ ಮುಖ್ಯವಾಗಿ ನೋಡಿ, ಅವರು ಹೇಳಿದಂಥ ಮಾತು, ನ್ಯಾಯಮೂರ್ತಿ ಶಾಂತನಗೌಡರು ಹೇಳಿದಂಥ ಮಾತು, ನನ್ನ ಆತ್ಮಸಾಕ್ಷಿ ಒಪ್ತಾ ಇಲ್ಲ ಇದರ ವಿಚಾರಣೆ ನಡೆಸೋಕೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಿಜವಾಗಲೂ ಅದೊಂದು ದೊಡ್ಡ ಮೇಲ್ಪಂಕ್ತಿಯದಲ್ಲಿ ಎರಡು ಮಾತಿಲ್ಲ. ಆದರೆ ಬಹುಶಃ ಖಂಡಿತವಾಗಲೂ ಅನರ್ಹ ಶಾಸಕರಿಗೆ ಅದು ಇವತ್ತಿನ ಮಂಗಳವಾರದಿಂದ ಮುಂದಿನ ಸೋಮವಾರ ತನಕ ಹೋಗೋದು ಟೆನ್ಷನ್ ಮೇಲೆ ಟೆನ್ಷನ್ ಅಷ್ಟು ದಿನಗಳ ಕಾಲ ಈ ಸಂದರ್ಭದಲ್ಲಿ. ಯಾಕೆಂತಂದರೆ ಸ್ವತಃ ಬಿ ಸಿ ಪಾಟೀಲ್, ಹಿರೇಕೇರೂರಿನ ಶಾಸಕರಾಗಿರುವಂಥ ಬಿ ಸಿ ಪಾಟೀಲ್, ಅನರ್ಹ ಶಾಸಕರಾಗಿರುವಂಥ ಬಿ ಸಿ ಪಾಟೀಲ್ ಅವರಿದ್ದಾರೆ. ಪಾಟೀಲ್ ನಮಸ್ತೆ. ನಮಸ್ತೆ ಜಯಪ್ರಕಾಶ್ ಅವರೇ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ. ನೀವು ಏನೋ ನಿರೀಕ್ಷೆ ಮಾಡಿದ್ರೆ ಏನಾದರೂ ಈ ರೀತಿ ಮೋಹನ್ ಶಾಂತನಗೌಡರ ನ್ಯಾಯಮೂರ್ತಿಗಳು ಹಿಂದೆ ಸರಿಬಹುದು, ಯಾಕಂತಂದರೆ ಅವರೊಂದು ವ್ಯಕ್ತಿತ್ವ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಹಾಗಾಗಿ? ಇಲ್ಲ, ಇದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ನ್ಯಾಯಮೂರ್ತಿ ರಮಣ ಅವರ ಟೇಬಲ್ ತಂದಿದೆ. ಇವತ್ತು ಬಹಳ ದಿನ ಆಯ್ತು, ಈಗಾಗಲೇ ಸಾಕಷ್ಟು ತಡ ಆಗಿದೆ. ಇವತ್ತು ನಿನ್ನೆ ಸಾಯಂಕಾಲ ಗೊತ್ತಾಯ್ತು ಇವತ್ತು ವಿಚಾರಣೆ ಇದೆ ಅಂತ, ಇವತ್ತು ಹಾಕ್ಬೋದು ಅನ್ನೋಂತ ಭರವಸೆ ಇತ್ತು. ಆದ್ರೆ ಇದೊಂಥರ ಅಗತ್ಯಕರ ಸುದ್ದಿನೇ, ಆದ್ರೆ ಅನಿವಾರ್ಯತೆ, ಏನ್ ಮಾಡಕ್ಕಾಗಲ್ಲ. ನ್ಯಾಯಾಲಯದ ತೀರ್ಪು ಅದು, ಅದನ್ನ ನಾವು ಗೌರವಿಸಬೇಕಾಗುತ್ತೆ. ಖಂಡಿತ, ಶುಕ್ರವಾರ ಆದ್ರೂ ಆಗ್ಲಿ ಅಂತ ಮುಕುಲ್ ರೋಟಗಿ ಹೇಳಿದ್ರು, ಮುಂದಿನ ಸೋಮವಾರ. ನಮ್ಗೆ ಅರ್ಥ ಆಗತ್ತೆ, ಯಾಕಂತಂದ್ರೆ ಮುಂದಿನ 6 ತಿಂಗಳು ಅಲ್ಲೊಂದು ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ನೀವು ಅದು ಏನು ಎತ್ತ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆ ಬೇಕಾಗಿದೆ. ಸೊ ಎಷ್ಟು ಟೆನ್ಷನ್ ಅಲ್ಲಿ ದಿನ ದುಡ್ತಾ ಇದ್ದೀರಿ ಪಾಟೀಲ್ರೆ? ಟೆನ್ಷನ್ ಏನಿಲ್ಲ, ಇದು ನಮಗೆ ಭರವಸೆ ಇದೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೆ ಅಂತ, ಹಾಗಾಗಿ ಟೆನ್ಷನ್ ಇಲ್ಲ. ಅದಕ್ಕೂ ಕೂಡ ಈಗ ಎಷ್ಟು ಸಾಕಷ್ಟು ದಿನ ಕಾದಿದ್ವಿ. ನಿನ್ನೆ ಇವತ್ತು ಬರ್ತದಿಂದ ಸಂತೋಷ ಆಗಿತ್ತು. ನೋಡೋಣ, ಹೋಪ್ ಫಾರ್ ದಿ ಬೆಸ್ಟ್. ಓಕೆ, ಈಗ ನಿಮ್ಮ ಮುಂದಿನ ನಿಲುವೇನು ಸರ್? ಸೋಮವಾರದವರೆಗೆ ಕಾಯೋದು? ಕಾಯಲೇ ಬೇಕಲ್ಲ, ಕಾಯ್ದು ನಿಲುವು ಏನ್ ಬದಲಾವಣೆ ಮಾಡಕ್ ಬರೋದೇ ಇಲ್ಲ, ಕಾಯಲೇ ಬೇಕಾಗುತ್ತೆ. ಇದು ನ್ಯಾಯಾಲಯ, ಯಾರು ಅಲ್ಲಿ ಕ್ವಶನ್ ಬಂತು. ನಿಮಗೆ ಅನಿರೀಕ್ಷಿತ? ನೀವು ದೆಹಲಿಯಲ್ಲೇ ಇದ್ರೆ ಸರ್ ಎಲ್ಲಿದ್ರಿ? ಇಲ್ಲ, ನಾನು ಬೆಂಗಳೂರಲ್ಲಿ ಇದ್ದೇನೆ. ಇದು ಬೆಂಗಳೂರಲ್ಲಿ ಇದ್ದೀನಿ. ಸೊ ಬೆಂಗಳೂರಲ್ಲಿ ಇದ್ದೀರಿ. ಸೊ ಸೋಮವಾರಕ್ಕೆ ಮುಂದೂಡಿದ ಕಾರಣಕ್ಕಾಗಿ ಸ್ವಲ್ಪ ಆತ್ಮಸ್ಥೈರ್ಯ ಕಡಿಮೆ ಆಯ್ತಾ ಹೆಂಗೆ? ಇಲ್ಲ, ಹಾಗೇನಿಲ್ಲ. ಇದು ಆಕಸ್ಮಿಕ, ಅವರು ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ ಮೋಹನ್ ಶಾಂತನಗೌಡರು, ನ್ಯಾಯಮೂರ್ತಿಗಳು. ಹಾಗಾಗಿ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಓಕೆ, ಇದರ ನಡುವೆ ನಿಮ್ಮೆಲ್ಲ ಅನರ್ಹ ಶಾಸಕರು ಎಲ್ಲ ಜೊತೆ ಸೇರಿ ಮತ್ತೊಮ್ಮೆ ಮೀಟಿಂಗ್ ಸೇರುವಂತ ಸಾಧ್ಯತೆ ಇದೆಯಾ? ಯಾಕಂದ್ರೆ ಸೋಮವಾರಕ್ಕೆ ಮುಂದೂಡಿದ ಕಾರಣಕ್ಕಾಗಿ, ಅಥವಾ ಸ್ಪಷ್ಟತೆ ನಿಮ್ಮಲ್ಲಿ ಇದೆಯಾ? ಮನೆಯಲ್ಲಿದ್ದೆ, ನೋಡೋಣ. ಓಕೆ ಸರ್, ಥ್ಯಾಂಕ್ ಯು ಸರ್. ಬಿ ಸಿ ಪಾಟೀಲ್ರೆ, ಒಳ್ಳೆಯದಾಗಲಿ ನಿಮಗೆ. ಬಿ ಸಿ ಪಾಟೀಲ್ರು ಅನರ್ಹ ಶಾಸಕರು, ಹಿರೇಕೆರೂರು ಶಾಸಕರು. ಸೊ ಈ ಬಾರಿ 17 ಶಾಸಕರ ಪೈಕಿ ಅವರು ಕೂಡ ಒಬ್ಬರು. ನ್ಯಾಯಮೂರ್ತಿ ಶಾಂತನಗೌಡರು ಹಿಂದೆ ಸರಿದಿದ್ದಾರೆ ಈ ವಿಚಾರಣೆಯಿಂದ. ಸೊ ಹಾಗಾಗಿ ಇವತ್ತು ಬಹಳ ನಿರೀಕ್ಷೆಗಳನ್ನು ಖಂಡಿತವಾಗ್ಲೂ ಇಟ್ಕೊಂಡಿರ್ತಾರೆ. ಒಂದು ರೀತಿಯಲ್ಲಿ ಅವರು ಹೇಳಿದರು ಒಂದು ಮಾತನ್ನು ಬಿ ಸಿ ಪಾಟೀಲ್ ಅವರು, ನ್ಯಾಯಾಲಯ ನಮ್ಮ ನಾಡಿನ ನಮ್ಮ
ಮಣ್ಣಿನ ದೇಗುಲ ಇದ್ದಾಗೆ ಅಲ್ಲಿ ಏನು ತೀರ್ಮಾನವಾಗುತ್ತೋ ಅದನ್ನು ಪಾಲಿಸಲೇಬೇಕು, ಅದನ್ನು ಪಾಲಿಸಲೇಬೇಕಾಗುತ್ತೆ. ಸೊ ಹಾಗಿರುವಾಗ ಅವರ ಮನದೊಳಗಿರುವಂಥ ದುಗುಡವನ್ನು ನುಂಗಿಕೊಂಡೇ ನ್ಯಾಯ ಸಿಗಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಯಾಕೆ ಅಂತಂದರೆ ಬಹಳ ಮುಖ್ಯವಾಗಿ ನಿಮ್ಗೆ ಗೊತ್ತಿರಲಿ, ಒಮ್ಮೆ ಒಂದು ಶಾಸಕ ಸ್ಥಾನ ಖಾಲಿಯಾದಾಗ ಮುಂದಿನ 6 ತಿಂಗಳೊಳಗಾಗಿ ಅಲ್ಲಿಗೆ ಚುನಾವಣೆ ನಡೆಯಬೇಕು ಅಂತ ಇರುವಂಥದ್ದು. ಈಗಾಗಲೇ 2 ತಿಂಗಳಾಗಿದೆ, 2 ತಿಂಗಳಾಗಿ ಇನ್ನು 4 ತಿಂಗಳಲ್ಲಿ ನೀವು ಹೌದೋ ಅಲ್ವೋ, ಶಾಸಕರ ಅನರ್ಹ ಸರಿನೋ ತಪ್ಪೋ, ನೀವು ಚುನಾವಣೆಗೆ ನಿಲ್ಲಬಹುದೋ ನಿಲ್ಲಬಾರ್ದೋ, ಇದರ ಬಗ್ಗೆನೇ ಒಂದು ಕ್ಲಾರಿಟಿ ಸಿಗದೇ ಇರುವಾಗ ಖಂಡಿತವಾಗ್ಲೂ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಯಾಕಂತಂದರೆ ಒಂದು ಚುನಾವಣೆ ನಡೀಬೇಕು ಅಂತಂದರೆ ಸಾಧಾರಣವಾಗಿ 6 ತಿಂಗಳಿಂದಲೇ ಶುರು ಮಾಡ್ಕೋತಾರೆ ಎಲ್ಲ ಕೆಲಸ ಕಾರ್ಯಗಳನ್ನು. ಅದರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಅವರ ಭವಿಷ್ಯದ ಪ್ರಶ್ನೆ ಆಗುತ್ತೆ. ಯಾಕಂತಂದರೆ ಒಂದು ಸಲ ನಿಮಗೆ ಅವಕಾಶ ಮುಂದಿನ ಚುನಾವಣೆಯಲ್ಲಿ ನಿಲ್ಲೋಕ್ಕಾಗಿಲ್ಲ ಅಂತಂದರೆ ಮತ್ತೆ 5 ವರ್ಷ ಕಾಯಬೇಕು, ನಿಮಗೆ ಬೇರೆಲ್ಲೋ ಹೋಗಿ ನಿಲ್ಲೋಕ್ಕಾಗೋದಿಲ್ಲ. ಆ 5 ವರ್ಷದ ಸಂದರ್ಭದಲ್ಲಿ ನಿಮ್ಮ ಈಗಿನ ರಾಜಕೀಯ ಪರಿಸ್ಥಿತಿ, ನಿಮ್ಮ ಈಗಿನ ಸ್ಥಾನಮಾನಗಳು, ನಿಮ್ಮ ಈಗಿನ ಸಾಮಾಜಿಕ ಪರಿಸ್ಥಿತಿ, ನಿಮ್ಮ ವಯಸ್ಸು ಎಲ್ಲವೂ ಕೂಡ ಕೌಂಟ್ ಆಗುತ್ತೆ. ಮತ್ತು ಆ ಸಂದರ್ಭದಲ್ಲಿ ರಾಜಕೀಯ ಬೆಳವಣಿಗೆಗಳು ನೋಡಿ, ಯಾರೆಲ್ಲ ಅನರ್ಹ ಶಾಸಕರು ಅನ್ನೋದನ್ನು ಮತ್ತೆ ಹೇಳ್ತಾ ಹೋಗ್ತೀನಿ. 17 ಶಾಸಕರ ಭವಿಷ್ಯ ಇದೀಗ ಮತ್ತೊಮ್ಮೆ ಒಂದು ರೀತಿಯಲ್ಲಿ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಇಂದು ತನಕ ಅಂದರೆ 4 ಬಾರಿ ತಮ್ಮ ಅರ್ಜಿ ವಿಚಾರಣೆಯನ್ನು ತಗೊಳ್ಳಿ ಅಂತ ಅನ್ನುವಂಥ ಪ್ರಸ್ತಾವನೆಯನ್ನು ಮಾಡಿದರು. 4 ಬಾರಿ ಕೂಡ ಅವಕಾಶ ಇರಲಿಲ್ಲ. ಇವತ್ತು ಸಡನ್ನಾಗಿ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರ್, ಅದೇ ಹಾವೇರಿ ಜಿಲ್ಲೆಯ ಮೋಹನ್ ಶಾಂತನಗೌಡರ್ ಅವರು ನ್ಯಾಯಮೂರ್ತಿಗಳು ಹಿಂದೆ ಸರಿದಿರುವಂಥದ್ದು. ಅವರು ಹೇಳ್ತಾರೆ, ಆತ್ಮಸಾಕ್ಷಿ ಒಪ್ತಾ ಇಲ್ಲ ನನಗೆ ಈ ವಿಚಾರಣೆಯನ್ನು ಮಾಡೋದಕ್ಕೆ. ಯಾಕಂದರೆ ಯಾವುದೇ ಬಹುಶಃ ಯಾವುದೇ ಆದೇಶಗಳನ್ನು ಕೊಡುವಂಥ ಸಂದರ್ಭ ಬಂದಾಗಲೂ ಕೂಡ ಅದು ರಾಜ್ಯ ರಾಜಕೀಯದ ಮೇಲೆ ಬೀರುವಂಥ ಪ್ರಭಾವಗಳು ಒಂದು ರೀತಿಯಲ್ಲಿ ಇರುಸುಮುರುಸಾಗಿದೆ ಅನ್ನೋ ಗೊತ್ತಿಲ್ಲ. ಆದರೆ ಒಂದಂತೂ ಭಾಳ ಸ್ಪಷ್ಟ, ಕಾಂಗ್ರೆಸ್ನ ಪರ ವಕೀಲರಾಗಿದ್ದಂಥ ಕಪಿಲ್ ಸಿಬಲ್ ನಮಗೆ ನ್ಯಾಯಮೂರ್ತಿ ಶಾಂತನಗೌಡರ ಬಗ್ಗೆ ಯಾವುದೇ ಆಕ್ಷೇಪವಿಲ್ಲ ಅಂತ ಹೇಳಿರುವಂಥದ್ದು ನ್ಯಾಯಮೂರ್ತಿಗಳ ಒಂದು ವ್ಯಕ್ತಿತ್ವಕ್ಕೆ ಹಿಡಿದಂತಹ ಕೈಗನ್ನಡಿಯಾಗಿದೆ, ಒಂದು ಮೇಲ್ಪಂಕ್ತಿ ವ್ಯಕ್ತಿತ್ವಕ್ಕೆ ಹಿಡಿದಂಥ ಕೈಗನ್ನಡಿಯಾಗಿದೆ. ಸೊ ರಮೇಶ್ ಜಾರಕಿಹೊಳಿ ಗೋಕಾಕ್ನ ಶಾಸಕರು, ಮೊನ್ನೆ ನಿಮಗೆ ಗೊತ್ತಿದೆ ಗೋಕಾಕ್ನ ಶಾಸಕರು ಈಗಾಗಲೇ ಅಲ್ಲೊಂದು ಸಮಾವೇಶವನ್ನು ಮಾಡಿದರು. 15 ದಿನಗಳೊಳಗಾಗಿ ಒಂದು ಸಿಹಿ ಸುದ್ದಿಯನ್ನು ಕೊಡ್ತೇನೆ ಅಂತ ಕೂಡ ಹೇಳಿದರು. ಜೊತೆಗೆ ಅಲ್ಲಿಯ ಬೆಳಗಾವಿಯ ಉಸ್ತುವಾರಿಯನ್ನು ಕೂಡ ಲಕ್ಷ್ಮಣ ಸವದಿಯವರಿಗೆ ನೀಡಿಲ್ಲ, ನಿಮಗೆ ನೆನಪಿರಲಿ. ಇನ್ನು ಮಹೇಶ್ ಕುಮಟಳ್ಳಿ ಅಥಣಿ ಶಾಸಕ, ಶಂಕರ್ ಅವರು ರಾಣೆಬೆನ್ನೂರಿನ ಶಾಸಕ, KPJPಯಿಂದ ಆಯ್ಕೆಯಾದಂಥವರು, ಇದೀಗ ಅನರ್ಹರು, ಮಾಜಿ ಸಚಿವರು. ಆನಂದ್ ಸಿಂಗ್ ಅವರಿಗಾಗಿ ಬಳ್ಳಾರಿಯ ಉಸ್ತುವಾರಿಯನ್ನು ರಾಮುಲು ಅವರಿಗೆ ಕೊಡಲಿಲ್ಲ, ಅದನ್ನು ಲಕ್ಷ್ಮಣ ಸವದಿ ಅವರಿಗೆ ನೀಡಲಾಗಿದೆ. ವಿಶ್ವನಾಥ್ ಹುಣಸೂರು MLA ಆಗಿದ್ದಂಥ ವಿಶ್ವನಾಥ್, ಅಲ್ಲೂ ಕೂಡ ಅಷ್ಟೇ. ಮೈಸೂರನ್ನು ಆಲ್ರೆಡಿ ಸೋಮಣ್ಣ ಅವರಿಗೆ ನೀಡಲಾಗಿದೆ, ಅಂದರೆ ಅಲ್ಲಿ ಒಂದು ಖಾಲಿ ಇಡಲ್ಪಟ್ಟಿದೆ. ಪ್ರತಾಪ್ಗೌಡ ಪಾಟೀಲ್, ಮಸ್ಕಿ, BC ಪಾಟೀಲ್, ಹಿರೇಕೇರೂರು, ಶಿವರಾಮ್ ಹೆಬ್ಬಾರ್ ಯಲ್ಲಾಪುರ, ನಾರಾಯಣಗೌಡ KRಪೇಟೆ, ST ಸೋಮಶೇಖರ್ ಯಶವಂತಪುರ, ಗೋಪಾಲಯ್ಯ ಮಹಾಲಕ್ಷ್ಮೀ ಲೇಔಟ್, ಭೈರತಿ ಬಸವರಾಜ್ KRಪುರಂ, ಮುನಿರತ್ನ RR ನಗರ, ರೋಷನ್ ಬೇಗ್ ಶಿವಾಜಿನಗರ, MTB ನಾಗರಾಜ್ ಹೊಸಕೋಟೆ, ಸುಧಾಕರ್ ಅವರು ಚಿಕ್ಕಬಳ್ಳಾಪುರ, ಶಿವಂತ್ ಪಾಟೀಲ್ ಕಾಗವಾಡ, ಒಟ್ಟು 17. ಯಾಕಂದರೆ ಇದು ರಾಜ್ಯ ರಾಜಕೀಯದ ಈಗಿನ ಸರ್ಕಾರದ ಇತಿಹಾಸವನ್ನೇ ಬದಲಿಸಬಲ್ಲದು. ಇತಿಹಾಸವನ್ನು ಅಂತಂದರೆ ಈಗ ಆಲ್ರೆಡಿ ಇರುವಂಥ ಸರ್ಕಾರದ ಬಲ ಇದೆಯಲ್ಲ, ಈ 17 ಶಾಸಕರು ಗೆಲುವು ಸೋಲಿನ ಮೇಲೆ ನಿರ್ಧಾರ ಆಗುತ್ತೆ. ಈಗೇನೋ BJPಗೆ ಬಲ ಇರಬಹುದು, ಆದರೆ ಈ 17 ಶಾಸಕರ ಸೋಲು ಗೆಲುವೇ ಮುಂದಿನ ಸರ್ಕಾರ ಯಾವುದಿರುತ್ತೆ ಅನ್ನೋದನ್ನು ತೀರ್ಮಾನ ಮಾಡುತ್ತೆ. ಸೊ ಹಾಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಎಸ್ ಅನರ್ಹರಿಗೆ ಡವಡವ ಅರ್ಜಿ ವಿಚಾರಣೆ ಸೋಮವಾರಕ್ಕೆ ಮುಂದೂಡಿರುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 6 ತಿಂಗಳೊಳಗಾಗಿ ಒಂದು ಕ್ಷೇತ್ರದಲ್ಲಿ ಒಬ್ಬ MLA ಇಲ್ಲ ಅಂತಂದರೆ 6 ತಿಂಗಳೊಳಗಾಗಿ ಅಲ್ಲಿ ಚುನಾವಣೆ ನಡೀಬೇಕು. ಆದರೆ ಇದರ ಮಧ್ಯೆ ಒಂದು ಮಾತನ್ನು ಹೇಳ್ತೀನಿ, ಮೊನ್ನೆ ಸನ್ಮಾನ್ಯ ದೇವೇಗೌಡರು ಒಂದು ಮಾತನ್ನು ಹೇಳಿದರು, ಮುಂದಿನ 4 ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ, ಆವಾಗಲೇ ನಡೆಯುತ್ತೆ ಚುನಾವಣೆ ಅನ್ನುವಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟರು. ಅದು ಯಾವ ಮುನ್ಸೂಚನೆ ದೇವೇಗೌಡರು ಕೊಟ್ಟಿದ್ದು? ಹಾಗಿದ್ರೆ 6 ತಿಂಗಳೊಳಗಾಗಿ ಚುನಾವಣೆ ನಡೆಯುವುದಿಲ್ವ? ಎಲ್ಲ ಪ್ರಶ್ನೆಗಳು ಬರುತ್ತೆ ಇದರ ನಡುವೆ. ಓಕೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ನ್ಯಾಯಮೂರ್ತಿ ಶಾಂತನಗೌಡರ ಬಗ್ಗೆ ಯಾವುದೇ ಆಕ್ಷೇಪವಿಲ್ಲ ಅಂತ ಕಾಂಗ್ರೆಸ್ ಪರ ವಕೀಲ ಕಪಿಲ್ ಸಿಬಲ್ ಹೇಳಿದರೂ ಕೂಡ ವಿಚಾರಣೆಯಿಂದ ಹಿಂದೆ ಸರಿದಿದ್ದಾರೆ ನ್ಯಾಯಮೂರ್ತಿ ಮೋಹನ್ ಶಾಂತನಗೌಡರು. ಇದೀಗ ವಿಚಾರಣೆ ಸೋಮವಾರಕ್ಕೆ ಮುಂದೂಡಿದೆ. ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಅವಿನಾಶ್. ಎಸ್ ಅವಿನಾಶ್, ಓವರ್ ಟು ಯು. ಜಯಪ್ರಕಾಶ್, ಅನರ್ಹ ಶಾಸಕರ ಕಾಯುವಿಕೆ ಮುಂದುವರೆದಿದೆ ಅಂದರೆ ವೇಟಿಂಗ್ ಕಂಟಿನ್ಯೂಸ್ ಅಂತ ಹೇಳ್ಬೋದು. ಅನರ್ಹ ಶಾಸಕರು ಇವತ್ತು ಏನಾದರೂ ಒಂದು ಮಹತ್ವದ ತಿರುವು ಸಿಗುತ್ತೆ ನಮ್ಮ ಈ ಕಾಯುವಿಕೆಗೆ ಎನ್ನುವಂಥ ನಿರೀಕ್ಷೆ ಇದ್ರು. ಇವತ್ತೇ ತೀರ್ಪು ಬಂದ್ಬಿಡುತ್ತೆ, ಇವತ್ತೇ ನಮಗೆ ಒಂದು ರಿಲೀಫ್ ಸಿಗುತ್ತೆ, ಅಥವಾ ಇವತ್ತೇ ನಮ್ಮ
ಶಿಕ್ಷೆ ಕಾಯಂ ಆಗುತ್ತೆ ಅನ್ನೋಂಥ ಯಾವ ನಿರೀಕ್ಷೆಯೂ ಶಾಸಕರಿಗೆ ಇರಲಿಲ್ಲ. ಬಹುಶಃ ಇವತ್ತು ಒಂದು ತೀರ್ಪು ಸಿಕ್ಬೋದು. ನಮ್ಮ ಕಡೆಯ ವಾದ ಮಂಡನೆಯಾಗಿ ಅವರ ಕಡೆಯ ವಾದಕ್ಕೆ ಒಂದು ಸಮಯ ನಿಗದಿಯಾಗ್ಬೋದು ಅನ್ನುವಂಥ ನಿರೀಕ್ಷೆ ಇದ್ರು. ಆದರೆ ಇದು ಮೋಹನ್ ಶಾಂತನಗೌಡರವರ ನಡೆಯಿಂದಾಗಿ ಅವರೆಲ್ಲರಿಗೂ ನಿರಾಸೆಯಾಗಿದೆ, ಕಾಯುವಿಕೆ ಅನಿವಾರ್ಯ ಆಗಿದೆ. ಮುಂದಿನ ಸೋಮವಾರ ಬಹುಶಃ ಈ ಪ್ರಕರಣ CJI ಅಂದರೆ ರಂಜನ್ ಗೊಗೊಯ್ ಅವರ ಪೀಠದಲ್ಲೇ ಬರುವಂಥ ಸಾಧ್ಯತೆ ಇದೆ ಅಂತ. ಒಂದೇ ನಿಮಿಷ ಬಂದೆ. ಗೋಪಾಲಯ್ಯ ಅವರು, ಮಹಾಲಕ್ಷ್ಮಿ ಲೇಔಟ್ನ ಅನರ್ಹ ಶಾಸಕ ಗೋಪಾಲಯ್ಯ ಅವರು. ಗೋಪಾಲಯ್ಯ ಅವರೇ ನಮಸ್ತೆ. ನಮಸ್ಕಾರ. ಈಗ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ ಸರ್, ಏನನ್ನಿಸ್ತು? ಸರ್, ಈಗ ಕೋರ್ಟ್ ಅಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾನು ಯಾವುದೇ ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ಆಗ್ಲಿ 10 ದಿನ ಆಯ್ತದ 15 ದಿನ ಆಯ್ತದ ಅದಕ್ಕೆ ನಾವು ಚಿಂತೆ ಪಡೋದಿಲ್ಲ. ನಾನು ಕ್ಷೇತ್ರದಲ್ಲಿ ಜನರ ಮಧ್ಯೆ ಇದ್ದೀನಿ. ಓಕೆ, ಥ್ಯಾಂಕ್ ಯು ಸರ್. ಗೋಪಾಲಯ್ಯ ಅವರು ಹೇಳಿದ್ರು ಓಕೆ, ಹಿಂಗಾಗಿದೆ ಕೋರ್ಟ್ ಅಲ್ಲಿರೋ ಕಾರಣಕ್ಕಾಗಿ ನಾವು ಏನು ಅಂದ್ರೆ ನಿಜ ನಮ್ಮ ಹೇಳಿಕೆಗಳನ್ನು ಹೇಳಕ್ ಬರೋದಿಲ್ಲ. ಬಟ್ ಒಂದಂತೂ ನಿಜ, ಅವರೆಲ್ಲ ರೆಡಿ ಮಾಡ್ಕೊಂಡಿರ್ತಾ ಇದ್ದಾರೆ. ಅಂದ್ರೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಬಹಳ ಪ್ರಭಾವಿ ಶಾಸಕರವರು, JDSನ ಪ್ರಭಾವಿ ಶಾಸಕರಾಗಿದ್ದರು. ತಮ್ಮ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ, ಪ್ರಭಾವಿ ಇದ್ದಾರೆ ಅವರು. ಸೊ ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಎಸ್ ಅವಿನಾಶ್, ಓವರ್ ಟು ಯು. ಮತ್ತೆ ಜಯಪ್ರಕಾಶ್ ಪ್ರಶ್ನೆ ಇನ್ನೊಮ್ಮೆ ರಿಪೀಟ್ ಮಾಡಿ. ಈಗ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿದೆ. ಆಲ್ರೆಡಿ 2 ತಿಂಗಳಾಗ್ತಾ ಬಂತು ಅವಿನಾಶ್, 2 ತಿಂಗಳಾಗ್ತಾ ಬಂತು. 6 ತಿಂಗಳೊಳಗಾಗಿ ಚುನಾವಣೆ ನಡೀಬೇಕು ಅಂತ ನಮ್ಮ ಸಂವಿಧಾನದಲ್ಲಿ ಸರ್ವವಿಧಿತವಾಗಿರುವಂಥ ವಿಚಾರ. ದೇವೇಗೌಡರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ರು, ಇದು 6 ತಿಂಗಳೊಳಗೆ ಆಗುವಂಥದ್ದು ಆ ರೀತಿ ಅಂದರೆ ಮುಂದಿನ 4 ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಆಗತ್ತೆ ಅಂತೇಳಿ. ಹಾಗಿದ್ದರೆ ನನ್ನ ಪ್ರಶ್ನೆ ಬಹಳ ಪ್ರಮುಖವಾಗಿ, ಒಂದು ವೇಳೆ ಕೋರ್ಟಲ್ಲಿ ಇದರ ಬಗ್ಗೆ ಒಂದು ನಿರ್ಣಯ ಬರದೇ ಇದ್ದರೆ ಮುಂದಿನ ಹೆಜ್ಜೆ ಬಗ್ಗೆ ಕೂಡ ಈ ಅನರ್ಹ ಶಾಸಕರು ರೆಡಿಯಾಗಿದ್ದಾರಾ, ಏನು ಕತೆ ಅಂತ. ಜಯಪ್ರಕಾಶ್, ಮುಂದಿನ ಹೆಜ್ಜೆ ಬಗ್ಗೆ ಅವರು ಆತಂಕದಲ್ಲಿದ್ದಾರೆ. ಕಾರಣ ಇಷ್ಟೇ, ಈ ಅನರ್ಹತೆಯ ಬಗ್ಗೆ ಕೋರ್ಟ್ನ ತೀರ್ಪು ಬರುವ ಮೊದಲು ಏನಾರ ಚುನಾವಣೆ ಅನೌನ್ಸ್ ಆಗ್ಬಿಟ್ರೆ ಅನ್ನುವಂಥ ಆತಂಕ ಅವ್ರದ್ದು. ಓಕೆ, ಅಕ್ಟೋಬರ್ ಮೊದಲ ವಾರದಲ್ಲಿ ಮಹಾರಾಷ್ಟ್ರ ಮತ್ತು ಹರಿಯಾಣೆಗೆ ಡೇಟ್ ಅನೌನ್ಸ್ ಆಗ್ಬೋದು ಅನ್ನುವಂಥ ನಿರೀಕ್ಷೆ ಇದೆ. ಅಕ್ಟೋಬರ್ ಮೊದಲ ವಾರ, ಓಕೆ. ಅಕ್ಟೋಬರ್ ಅಂದರೆ ಮುಂದಿನ ಈ 2 ವಾರ ಕಳೆದ ಮೇಲೆ, ಅಥವಾ ಅದು ಸೆಪ್ಟೆಂಬರ್ ಕೊನೆಯ ವಾರದಲ್ಲೂ ಆದರೂ ಏನು ಆಶ್ಚರ್ಯ ಇಲ್ಲ. ಎಲೆಕ್ಷನ್ ಕಮಿಷನ್ ಅನೌನ್ಸ್ ಮಾಡುತ್ತೆ. ಆದರೆ ಎಲೆಕ್ಷನ್ ಕಮಿಷನ್ಗೆ ಈಗ ಆಲ್ರೆಡಿ ಅನರ್ಹ ಶಾಸಕರು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ, ನಮ್ಮ ಪ್ರಕರಣ ನ್ಯಾಯಾಲಯದಲ್ಲಿರೋದ್ರಿಂದ ನೀವು ಚುನಾವಣೆಗಳನ್ನ ನಡೆಸಬಾರ್ದು ಅಂತ ಕೊಟ್ಟಿದ್ದಾರೆ. ಅದೊಂದು ರೀತಿ ಸ್ಪೀಕರ್ ಮುಂದೆ ಅರ್ಜಿ ಹಾಕ್ದಂಗೆ, ಸ್ಪೀಕರ್ ಏನ್ ಬೇಕಾದ್ರೂ ನಿರ್ಧಾರ ತಗೋಬಹುದು, ಅವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಒಂದು ಸಲ ಚುನಾವಣಾ ಆಯೋಗ ಎಲೆಕ್ಷನ್ ಅನ್ನು ಅನೌನ್ಸ್ ಮಾಡ್ಬಿಟ್ಟ ಮೇಲೆ ನ್ಯಾಯಾಲಯ ಮಧ್ಯೆ ಪ್ರವೇಶಿಸೋದಿಲ್ಲ. ಹೀಗಾಗಿ ಈ ಅನರ್ಹ ಶಾಸಕರಿಗೆ ಇರೋದು 2 ದಾರಿ. ಒಂದು, ಸೋಮವಾರದವರೆಗೂ ಕಾಯೋದು, ಅಥವಾ ಅಷ್ಟರಲ್ಲಿ ಎಲೆಕ್ಷನ್ ಕಮಿಷನ್ ಡೇಟ್ ಅನೌನ್ಸ್ ಮಾಡಿಬಿಟ್ರೆ ಅನ್ನುವಂಥ ಆತಂಕದಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಕೋರ್ಟ್ಗೊಂದು ಎಲೆಕ್ಷನ್ ಕಮಿಷನ್ಗೊಂದು ಡೈರೆಕ್ಷನ್ ಕೊಡಿ, ನಾನು ಈ ಅರ್ಜಿಯನ್ನು ಇತ್ಯರ್ಥ ಮಾಡೋ ತನಕ ನೀವು ಚುನಾವಣೆ ನಡೆಸಬಾರ್ದು ಅಂತೇಳಿ ಎಲೆಕ್ಷನ್ ಕಮಿಷನ್ಗೊಂದು ಡೈರೆಕ್ಷನ್ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು. 2 ದಾರಿದೆ, ಕಾಯ್ತಾರ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರ ಅನ್ನೋದನ್ನು ಕಾದು ನೋಡಬೇಕಿದೆ ಜಯಪ್ರಕಾಶ್. ಓಕೆ, ಥ್ಯಾಂಕ್ ಯು ಅವಿನಾಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್